ಅಸ್ಸಲಾಂ ವಲೈಕುಮ್, ನಮಸ್ಕಾರ. ನಾವಿದು ಮಾಡ್ತಾಯಿದ್ದೀನಿ ಕರಿ ತುಳಸಿ ಮತ್ತು ದೊಡ್ಡ ಪಾತ್ರೆ ಕಷಾಯ. ಓಕೆ, ಇದನ್ನು ನಾನು ಕರಿ ತುಳಸಿ, ಕಪ್ಪು ತುಳಸಿನ ಒಂದು 4-5 ಎಲೆ ತಗೊಂಡಿದ್ದೀನಿ, ದೊಡ್ಡ ಎಲೆ, ಮತ್ತು ಒಂದು ಶುಂಠಿ ಪೀಸ್ ಚೆನ್ನಾಗಿ ಕ್ರಷ್ ಮಾಡಿ ತಗೊಂಡಿದ್ದೀನಿ, ಮತ್ತು 2 ದೊಡ್ಡ ಪಾತ್ರೆ ಎಲೆ. ಓಕೆ, ದೊಡ್ಡ ಪಾತ್ರೆ ಎಲೆಯನ್ನು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಇದು ಬೆಲ್ಲ ತಗೊಂಡಿದ್ದೀನಿ. ಓಕೆ, ನಾನು ಇದರಲ್ಲಿ ಸಕ್ಕರೆ ಆ್ಯಡ್ ಮಾಡ್ತಾ ಇಲ್ಲ. ಓಕೆ, ಇದು ಕೂಡ ನೀವು ಮಕ್ಕಳಿಗೂ ಕೂಡ ಕೊಡ್ಬೋದು. ಈ ಕಷಾಯ ತುಂಬ ಒಳ್ಳೆಯದು. ಓಕೆ, ಅಂದರೆ ಅವರಿಗೆ ಕೆಮ್ಮು, ಜ್ವರ ಮತ್ತು ಮೈಕೈ ನೋವು, ಜ್ವರ ಬಂದಂಗೆ ಇದ್ರೂ ಇದು ತುಂಬ ಒಳ್ಳೆಯದು ಅವ್ರಿಗೆ. ಓಕೆ, ಮತ್ತು ಅವ್ರಿಗೆ ಬೇಗ ಶೀತ ಕೂಡ ಆಗಲ್ಲ. ಇದು ಕೊಟ್ಟರೆ ಅವ್ರ ಇಮ್ಯುನಿ ಸಿಸ್ಟಮ್ ಕೂಡ ಚೆನ್ನಾಗಿರುತ್ತೆ. ಓಕೆ, ನೋಡಿ ಇದನ್ನ ನಾನು ತಗೊಂಡಿದ್ದೀನಿ ಎಲೆಗಳು ದೊಡ್ಡದಾಗಿ. ಓಕೆ, ಇದು 4-5 ಎಲೆ ತಗೊಂಡಿದ್ದೀನಿ, ಮತ್ತು 2 ದೊಡ್ಡ ಪಾತ್ರೆ ಎಲೆ, ಮತ್ತು ಒಂದು ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ, ಮತ್ತು ಒಂದು ಶುಂಠಿ ಕ್ರಷ್ ಮಾಡಿ ತಗೊಂಡಿದ್ದೀನಿ, ಒಂದು ಚಿಕ್ಕ ಪೀಸ್. ಆಯಿತಾ, ನೆಕ್ಸ್ಟ್ ಒಂದು ಚುಟ್ಕಿ ಹಳದಿ ತಗೊಂಡಿದ್ದೀನಿ, ಒಂದು 1/4 ಸ್ಪೂನ್ ಜೀರಾ ತಗೊಂಡಿದ್ದೀನಿ, ಜೀರಿಗೆ, ಒಂದು 4-5 ಕರಿಮೆಣಸು ತಗೊಂಡಿದ್ದೀನಿ. ಓಕೆ, ಒಂದು ಚಕ್ಕೆ ತಗೊಂಡಿದ್ದೀನಿ, ಒಂದು ಚಿಕ್ಕ ಪೀಸ್ ಚಕ್ಕೆ ತಗೊಂಡಿದ್ದೀನಿ. ಓಕೆ, ಸಿನಮನ್ 2 ಲವಂಗ ತಗೊಂಡಿದ್ದೀನಿ. ಓಕೆ, ಒಂದು ಗ್ಲಾಸ್ ನೀರು. ಓಕೆ, ಈಗ ನೆಕ್ಸ್ಟ್ ಒಂದು ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಮಡಗಿದ್ದೀನಿ. ಓಕೆ, ಅದರಲ್ಲಿ ನಾವು ಈ ಕರಿಮೆಣಸನ್ನು ಹಾಕ್ಕೊಳ್ಳೋಣ. ಓಕೆ, ಕರಿಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು ಗ್ಯಾಸ್ನ. ಓಕೆ, ನೆಕ್ಸ್ಟ್ ಜೀರಾ ಹಾಕ್ತಾ ಇದ್ದೀನಿ, ಜೀರಿಗೆ. ಓಕೆ, ಓಕೆ, ನೆಕ್ಸ್ಟ್ ಇದು ಚಕ್ಕೆ ಹಾಕ್ತಾ ಇದ್ದೀನಿ, ಸಿನಮನ್, ಮತ್ತು ಈ ಲವಂಗ ಕೂಡ ಹಾಕ್ತಾ ಇದ್ದೀನಿ 2. ಓಕೆ, ಮತ್ತು ಒಂದು ಗ್ಲಾಸ್ ಆ್ಯಡ್ ಮಾಡ್ತಾ ಇದ್ದೀನಿ ನೀರು. ಓಕೆ, ಓಕೆ, ನೋಡಿ ಇದು ಸ್ವಲ್ಪ ಬಾಯ್ಲ್ ಬರಬೇಕು ನೀರು ಚೆನ್ನಾಗಿ. ನೋಡಿ ಆಲ್ಮೋಸ್ಟ್ ಬಾಯ್ಲ್ ಬರ್ತಾ ಇದೆ, ಕುದೀತಾ ಇದೆ ನೀರು. ಇದರಲ್ಲಿ ನಾವು ಹಾಕೋಣ ಜಿಂಜರ್. ಓಕೆ, ಶುಂಠಿ ಹಾಕ್ಕೊಳ್ಳೋಣ, ಅದ್ರ ಮೇಲೆ ಬೆಲ್ಲ ಕೂಡ ಹಾಕ್ಕೊಳ್ಳೋಣ. ಓಕೆ, ಚೆನ್ನಾಗಿ ಬೆಲ್ಲ ಕೂಡ ಕರಗಬೇಕು. ಇದರಲ್ಲಿ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಆಯಿತಾ. ಓಕೆ, ನೆಕ್ಸ್ಟ್ ಇದು ಚೆನ್ನಾಗಿ ಕುದಿ ಬಂದಿದೆ. ಇದರಲ್ಲಿ ನಾವು ಕರಿ ತುಳಸಿನ ಹಾಕೋಣ. ಓಕೆ, ಅದಾದಮೇಲೆ ಈ ದೊಡ್ಡ ಪಾತ್ರೆಯಲ್ಲಿ 2 ಹಾಕೋಣ. ಓಕೆ, ಇದು 1-2 ಸೆಕೆಂಡ್ ಕುದಿ ಬರಬೇಕು. ಓಕೆ, ಇದಾದಮೇಲೆ ಸ್ವಲ್ಪ ಹಳದಿ ಹಾಕ್ಕೊಳ್ಳೋಣ. ಓಕೆ, ನೋಡಿ ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಬರುತ್ತೆ. ಓಕೆ, 1-2 ಸೆಕೆಂಡ್ ಗಂಟ ಚೆನ್ನಾಗಿ ಕುದ್ಬಿಟ್ಟು. ಓಕೆ, ನೋಡಿ ಆಲ್ರೆಡಿ ಕುದ್ದಾಗಿದೆ. ಇದನ್ನ ನಾನು ಗ್ಯಾಸ್ ಬಂದ್ ಮಾಡ್ಕೊಂಡಿದ್ದೀನಿ. ಓಕೆ, ಇದನ್ನ ನಾವು ಇದರಲ್ಲಿ ಸೋಸ್ಕೊಳ್ಳೋಣ. ಓಕೆ, ನೋಡಿ ಓಕೆ, ಇದನ್ನ ನಾನು ಇದರಲ್ಲಿ ಸೋಸ್ಕೊಂಡಿದ್ದೀನಿ. ಓಕೆ, ನೋಡಿ ಕಷಾಯ ರೆಡಿಯಾಗಿದೆ. ಬಿಸಿ ಬಿಸಿ ಕೂಡ ನೀವು ಕುಡಿಬೋದು, ಇಲ್ಲ ಸ್ವಲ್ಪ ತಣ್ಣಗಾಗಿನೂ ಕೂಡ ಕುಡಿಬೋದು. ನೋಡಿ ಈ ಕಷಾಯ ರೆಡಿಯಾಗಿದೆ. ನೀವು ಮಕ್ಕಳಿಗೆ ಕೂಡ ತಣ್ಣಗೆ ಮಾಡಿ ಕುಡಿಬೋದು, ತುಂಬ ಒಳ್ಳೆಯದು. ಓಕೆ, ನೀವು ಈ ಥರ ನಿಮಗೆ ಕ್ಲೈಮೇಟ್ ಚೇಂಜ್ ಆಗಿದ್ದರೆ, ನಿಮಗೆ ಹುಷಾರಿಲ್ಲದು ಕೂಡ ಈ ಕಷಾಯ ಮಾಡಿ ಕೊಡ್ಕೋಬೋದು. ಆಯಿತಾ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಕೂಡ ಮಾಡಿ ನಿಮ್ಗೆ ಹೇಗಿದೆ ಅಂತ. ಓಕೆ, ಥ್ಯಾಂಕ್ ಯು.